ರಾಯಚೂರು ನಗರದ ಸೋಮವಾರಪೇಟೆ ಹಿರಿಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪೂಜ್ಯಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಕಲ್ಪ ಮಂತ್ರದೊಂದಿಗೆ ಶ್ರೀಗಳ ಮಾರ್ಗದರ್ಶನದಂತೆ ಎಲ್ಲರೂ ತಮ್ಮ ಇಷ್ಟಲಿಂಗಕ್ಕೆ 108 ಶಿವನಾಮಾವಳಿಗಳನ್ನು ಜಪಿಸಿ ಪೂಜೆಯನ್ನು ನೆರವೇರಿಸಿದರು. ನಂತರ ಪೂಜ್ಯರ ಚರಣಗಳಿಗೆ ಸಾಮೂಹಿಕವಾಗಿ ಪೂಜಿಸಿ ಪೂಜ್ಯರಿಂದ ಕರ್ಣಪ್ರಸಾದವನ್ನು ಸ್ವೀಕರಿಸಿದರು. ಪೂಜ್ಯರು ತಮ್ಮ ಧರ್ಮ ಸಂದೇಶದಲ್ಲಿ ಇಷ್ಟಲಿಂಗವೆಂದರೆ ಬ್ರಹ್ಮಾಂಡ ಭರಿತವಾಗಿದೆ, ಇದು ವಿಶ್ವದ ಸ್ವರೂಪ, ಶ್ರದ್ಧಾ ಭಕ್ತಿಯಿಂದ ಇಷ್ಟಲಿಂಗ ಪೂಜೆ ಮಾಡಿದರೆ ಬೇಡಿದನ್ನ ದಯಪಾಲಿಸುವ ಶಕ್ತಿ ಇಷ್ಟಲಿಂಗದಲ್ಲಿದೆ. ಇಂದು ಸಾಮೂಹಿಕ ಮಹಾಪೂಜೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿ ಪೂಜೆ ಸಲ್ಲಿಸಿ ಪಾವನರಾಗಿದ್ದೀರಿ. ತಮಗೆಲ್ಲ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದ್ಗುರು ಪಂಚಾಚಾರ್ಯರು, ಶಿವೈಕ್ಯ ರಾಚೋಟಿ ಶಿವಾಚಾರ್ಯರ ಕೃಪೆ ಸದಾ ಇರಲಿ ಎಂದು ಆಶೀರ್ವದಿಸಿದರು. ಅರೇ ಲಿಂಗ ಮಧ್ಯೆ ಜಗತ್ ಸರ್ವಂ ಲಿಂಗ ಬಾಹ್ಯಾತ್ ಪರಂ ನಾಸ್ತಿ. ಮೂರೂ ಲೋಕದಲ್ಲಿರ್ತಕ್ಕಂಥ ಚರಾಚರ ವಸ್ತುಗಳು ಎದರೊಳಗೆ ಅಡಕಾಗಿವೆ ಅಂತ ಕೇಳಿದರೆ ಆ ಲಿಂಗದೊಳಗೆ ಅಡಕಾಗಿದ್ದೇವೆ. ಆ ಲಿಂಗ ಪೂಜೆ ಮಾಡೋದರಿಂದ ಅರಿಷ್ಟವನ್ನು ಏನು ಮಾಡ್ತದ ಹೋಗ್ತದ, ನಿಮಗೆ ಬೇಡದ ಇಷ್ಟಾರ್ಥವನ್ನು ಕೊಡ್ತಕ್ಕಂಥ ಶಕ್ತಿ ಆ ಇಷ್ಟಲಿಂಗದೊಳಗೆ ಐತಿ. ಅದಕ್ಕೋಸ್ಕರವಾಗಿ ವೀರಶೈವ ಲಿಂಗಾಯಿತರಾಗಿರ್ತಕ್ಕಂಥ ನಾವುಗಳು ಪ್ರತಿದಿನವೂ ಕೂಡ ನಮ್ಮ ಮನೆಯೊಳಗೆ ಇಷ್ಟಲಿಂಗ ಪೂಜೆಯನ್ನು ಮಾಡಿದ್ದಾದ್ರೆ ನಮ್ಮ ಇಷ್ಟಾರ್ಥವನ್ನು ಈಡೇರಿಸ್ತಕ್ಕಂಥ ಶಕ್ತಿ ಆ ಇಷ್ಟಲಿಂಗದೊಳಗೆ ಐತಿ ಅಂತ. ಈ ಸಂದರ್ಭದಲ್ಲಿ ಶ್ರೀಮಠದ ಎಲ್ಲ ಭಕ್ತಾದಿಗಳು, ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು.